ಎಲ್ಲ ಓಡೋಗ್ತಿದ್ಯಾ ಶ್ರದ್ಧಾ? ಆ ಎಲ್ಲಿಗೆ? ನನ್ನಿಂದ ತಪ್ಪಿಸ್ಕೊಂಡು ಹೋಗಕ್ ಸಾಧ್ಯ ಇದೆ ಅನ್ಕೊಂಡಿದ್ಯಾ ನೀನು? ನಿನ್ ಕೆಲ ಹಾಗೆ ಮಾಡಕ್ಕಾಗತ್ತೆ ಅನ್ಕೊಂಡಿದ್ಯಾ? ಎಲ್ಲ ಬಿಟ್ಟು ಮನೆಗೆ ಓಡೋಗೋಣ ಅಂತ ಅಂದ್ಕೊಂಡು ಹೋಗಿದ್ದೆ ತಾನೇ ನೀನು? ನೋಡಿ ಭುವನ್, ನನಗೆ ನಿಮ್ ಹತ್ರ ಮಾತಾಡ್ಬೇಕು ಅಂದ್ರೆ ಅಸಹ್ಯ ಆಗುತ್ತೆ. ನಿಮ್ ಮುಖ ನೋಡ್ಬೇಕು ಅಂತಾನು ಅನ್ನಿಸ್ತಾ ಇಲ್ಲ ನನ್ಗೆ. ಪ್ಲೀಸ್ ನನ್ನ ಹತ್ರ ಮಾತು ಆಡ್ಬಿಡಿ. ಹಾಗಂದ್ರೆ ಹೇಗೆ ಶ್ರದ್ಧಾ? ನಾನಿನ್ ಗಂಡ. ಪತಿವ್ರತ ಧರ್ಮ ಏನು ಅಂತ ಗೊತ್ತಿಲ್ವಾ ನಿನಗೆ? ಅದ್ಯಾಗ ನನ್ನಿಂದ ಓಡೋಗ್ತೀಯ ನೀನು? ಅದ್ಯಾಗ ನನ್ನ ಹತ್ರ ಮಾತಾಡ್ಬಿಡಿ ಅಂತ ಹೇಳ್ತೀಯ ನೀನು? ಎಷ್ಟೇ ಆದ್ರೂ ನೀನು ನನ್ನ ಹೆಂಡತಿ. ನೆನಪಿದೆ ತಾನೆ? ತಾಳಿ ಕಟ್ಟಿ ಇನ್ನು ಒಂದು ದಿನ ಕೂಡ ಕಂಪ್ಲೀಟ್ ಆಗಿಲ್ಲ. ಗಂಡ ಆದವನ್ಗೆ ಹೆಂಡತಿ ತಾಳಿ ಬೆಲೆ ಗೊತ್ತಿದ್ರೆ ತಾನೆ ನನ್ ಮೇಲೆ ಸೇಡ್ ತೀರಿಸ್ಕೊಳಕ್ಕೆ ನೀವು ನನ್ನ ಮದ್ವೆ ಆಗಿದ್ದೀರಾ ಅನ್ನೋ ಸತ್ಯನ ನನ್ನಿಂದ ಇನ್ನೂ ಅರ್ಗಿಸ್ಕೊಳಕ್ಕೆ ಆಗ್ತಾ ಇಲ್ಲ ಭುವನ್. ಪ್ಲೀಸ್, ನಂಗೆ ಯಾಕೆ ಮೋಸ ಮಾಡಿದ್ರಿ ನೀವು? ನಾನು ನಿಮ್ಗೆ ಏನ್ ಅನ್ಯಾಯ ಮಾಡಿದ್ದೆ? ನಿಮ್ಮ ತಪ್ಪುಗಳನ್ನ ಕಿತ್ಕೊಳ್ಳಿ ಅಂತ ನಾನು ಹೇಳ್ಬಾರ್ದಿತ್ತ? ನನ್ ಪಾಡಿಗೆ ನಾನಿದ್ದೆ, ನೀವಾಗೆ ಬಂದು ಯಾಕೆ ನನ್ನ ಮೆತ್ತಗಳು ಶ್ರದ್ಧಾ. ನೀನ್ ಹೇಳೋದು ಎಲ್ರಿಗೂ ಕೇಳಿಸಿದ್ರೆ ಕಷ್ಟ. ಆಮೇಲೆ ಯಾಕೆ ಏನು ಅಂತೆಲ್ಲ ಸುಮ್ಮನೆ ಪ್ರಶ್ನೆ ಮಾಡ್ತಾರೆ. ಉತ್ತರ ಕೊಡೋಕೆ ಕಷ್ಟ ಪಡ್ಬೇಕಾಗುತ್ತೆ ನೀನು. ಭುವನ್, ನಾನ್ ನಿಮ್ಗೆ ಯಾವ ಅನ್ಯಾಯನೂ ಮಾಡಿಲ್ಲ. ನೀವು ಸುಮ್ಮನೆ ನನ್ನನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಏನು? ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀನ? ಏಯ್, ಏನ್ ತಮಾಷೆ ಮಾಡ್ತಾ ಇದೀಯ ನೀನು? ನೀ ನನಗ್ ಮಾಡಿರೋ ಅನ್ಯಾಯ ಹಸಿ ಗೋಡೆ ಮೇಲೆ ಮೂಡಿರೋ ಬೆರಳಿನ ಗುರುತಿನ ತರ ನನ್ನ ಮನಸ್ಸಲ್ಲಿ ಅಚ್ಚ ಉಳ್ಕೊಂಡಿದೆ. ಅದನ್ನ ತಿದ್ದೋಕ್ ಯಾರಿಂದನೂ ಸಾಧ್ಯ ಇಲ್ಲ. ನೀನ್ ಅದೆಷ್ಟೇ ನನ್ನ ಹತ್ರ ಬಂದು ಬೇಡ್ಕೊಂಡ್ರು ನನಗ್ ನಿನ್ನ ಮೇಲಿರೋ ಅಭಿಪ್ರಾಯ ಬದಲಾಗಲ್ಲ. ನೋಡಿ ಭುವನ್, ಪ್ಲೀಸ್ ಸೈಲೆನ್ಸ್ ಪ್ಲೀಸ್. ನೀ ನನಗೇನು ಹೇಳಲೇಬೇಕಾಗಿಲ್ಲ ಶ್ರದ್ಧಾ. ಯಾಕಂದ್ರೆ ನಿನ್ನ ಕಣ್ಣೀರು ನನ್ನ ಹೃದಯಕ್ಕೆ ಮುಟ್ಟಲ್ಲ. ನಿನ್ನ ಅಳು ನನ್ನ ಕಿವಿ ಕೇಳಿಸಲ್ಲ. ನಿನ್ನಿಂದಾಗಿ ನನಗಾಗಿರೋ ಅವಮಾನ, ಒದ್ದಾಟ ನಾನು ಯಾವತ್ತೂ ಮರೆಯಲ್ಲ ಶ್ರದ್ಧಾ. ಎರಡು ಯಾವತ್ತಿಗೂ ಮರೆಯಲ್ಲ. ನೆನ್ಪಿಟ್ಕೋ, ಒಂದು ಸಲ ಒಡೆದೋಗಿರೋ ವಸ್ತುನ ಮತ್ತೆ ಜೋಡ್ಸಕ್ ಸಾಧ್ಯನೇ ಇಲ್ಲ ಶ್ರದ್ಧಾ.